ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸುಮಾರು 5 ಒಗ್ಗಟ್ಟುಗಳನ್ನು ಮಾಡೋಣ. ಇದಕ್ಕೆ ನಿಮಗೆ ಉತ್ತರ ಗೊತ್ತಿದ್ದರೆ ಖಂಡಿತ ಕಾಮೆಂಟ್ಸಲ್ಲಿ ತಿಳಿಸಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಒಗ್ಗಟ್ಟುಗಳನ್ನು ನೋಡೋಣವಾ. ಮೊದಲನೇ ಒಗ್ಗಟ್ಟು ಯಾವುದು ಅಂತಂದರೆ, ಅಂಕು ಡೊಂಕಿನ ಬಾಯಲ್ಲಿ ಅಂಗಲಾಚಿದರೂ ಒಂದು ಹನಿ ನೀರಿಲ್ಲ. ಏನಿದು? ಇದು ಇನ್ನೇನು ಅಲ್ಲ, ನಮ್ಮ ಕಿವಿ. ಆಗ ಜಾನಪದ ಕವಿ ಅಂಕು ಡೊಂಕಿನ ಬಾಯಿಯ ರೀತಿ ಅವರಿಗೆ ಕಿವಿ ಕಾಣಿಸಿದೆ. ಈಗ ಎರಡನೆಯ ಒಗ್ಗಟ್ಟುಗೆ ಹೋಗೋಣ. ಎರಡನೆಯ ಒಗ್ಗಟ್ಟು, ನೋಡಿದರೆ 10 ಬಣ್ಣ, ಉಜ್ಜಿದರೆ ಒಂದೇ ಬಣ್ಣ. ಏನಪ್ಪ ಇದು? ಆಶ್ಚರ್ಯ ಪಡ್ತಾ ಇರ್ಬೋದು, ಇದು ಇನ್ನೇನು ಅಲ್ಲ, ನಾವು ಹಚ್ಚಿಕೊಳ್ಳೋ ಸೋಪು. ಹೌದಲ್ವಾ, ಅದು ವಿವಿಧ ಬಣ್ಣಗಳಲ್ಲಿ ನಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಆದರೆ ನಾವು ಅದನ್ನು ಸ್ನಾನ ಮಾಡುವಾಗ ಬಳಸಿದ್ರೆ ಅದು ಒಂದೇ ಕಲರ್ ಇರುತ್ತೆ, ವೈಟ್ ಕಲರ್ ಆಗತ್ತಲ್ವಾ. ಈಗ ಮೂರನೇ ಒಗ್ಗಟ್ಟು ಯಾವುದು ಅಂತ ನೋಡೋಣವಾ. ಕುಣಿಯೋ ನನ್ನ ನೋಡ್ತೀರೋ, ಅಥವಾ ಅವನ ಮೈ ತುಂಬ ಇರುವ ಕಣ್ಣನ್ನು ನೋಡ್ತೀರಾ? ಯಾರು ಇವನು? ಇದು ತುಂಬ ಈಸಿ ನಿಮಗೆ ಗೆಸ್ ಮಾಡೋದಕ್ಕೆ. ಇದು ಇನ್ನೇನೂ ಅಲ್ಲ, ನವಿಲು. ಸಾಮಾನ್ಯವಾಗಿ ಮೈ ತುಂಬ ಇರುವ ಕಣ್ಣು ಅಂತ ಅನ್ನೋ ಯಾವುದೇ ಒಗ್ಗಟ್ಟು ನೋಡಿದ್ರು ಅಲ್ಲಿ ನವಿಲು ಅನ್ನೋದೇ ಉತ್ತರ ಬರುತ್ತೆ, ಯಾಕಂದರೆ ತುಂಬ ಕಣ್ಣುಗಳಿದ್ದಾವೆ ಅದರಿಂದ. ಈಗ ನಾಲ್ಕನೇ ಒಗ್ಗಟ್ಟುಗೆ ಹೋಗೋಣ. ಅಂಗಡೀಲಿ ಉಂಟು ಜಂಬು ನೇರಳೆ ಹಣ್ಣು, ಕೊಳ್ಳುವರುಂಟು ತಿನ್ನುವರಿಲ್ಲ. ಯಾವುದು ಈ ನೇರಳೆ ಹಣ್ಣು? ನನಗಂತೂ ಗೊತ್ತೇ ಆಗಲಿಲ್ಲ ಇದಕ್ಕೆ ಉತ್ತರ. ಎಷ್ಟು ಯೋಚನೆ ಮಾಡಿದ್ರೂ ಇದಕ್ಕೆ ಉತ್ತರ ಸಾಲಿಗ್ರಾಮ ಅಂತೆ. ಇದು ಒಂದು ರೀತಿಯ ಕಲ್ಲು, ಸಾಲಿಗ್ರಾಮ. ಸಾಲಿಗ್ರಾಮವನ್ನು ಶಿವ ಅಂತಲೇ ಎಲ್ಲರೂ ನಂಬಿದ್ದಾರೆ. ಈಗ ಐದನೇ ಒಗ್ಗಟ್ಟು ಯಾವುದು ಅಂತ ನೋಡೋಣ. ಕೆರೆಯಲ್ಲಿ ರಾತ್ರಿಯೆಲ್ಲ ತುಂಬಿದ ನೀರು, ಬೆಳಗ್ಗೆ 4 ತೂಬಲ್ಲಿ ಖಾಲಿ. ಏನಿದು? ಇದಕ್ಕೆ ಉತ್ತರ ಏನು ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ಇದಕ್ಕೆ ಉತ್ತರ ಕೆಚ್ಚಲ ಹಾಲು. ಒಗ್ಗಟ್ಟುಗಳನ್ನು ಮಾಡಿದವರು ಯಾರೇ ಇರಲಿ, ಎಷ್ಟೋ ಜನ ಇರ್ತಾರೆ, ಅವರೆಲ್ಲ ರಿಯಲಿ ಗ್ರೇಟು. ಯಾಕೆ ಅಂದರೆ ಆ ಇಮ್ಯಾಜಿನೇಷನ್ಗೆ ನಾವು ಒಂದು ಸಲಾಂ ಹೊಡಿಬೇಕು ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ತುಂಬ ಕಷ್ಟ ಆ ರೀತಿಯಾಗಿ ಇಮ್ಯಾಜಿನೇಷನ್ ಮಾಡಿಕೊಂಡು ಅದನ್ನು ಬೇರೆ ರೀತಿಯಾಗಿ ವರ್ಣಿಸೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.